ಬೇಡಿದೊಡೆ ಎನ್ನುಡೆಯನ ಬೇಡುವೆ ಹಾಡಿದೊಡೆ ಎನ್ನುಡೆಯನ ಬೇಡಿದೊಡೆ ನಾನು ನನ್ನನ್ನ ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡ ಅನಾಥರು. ಆದರೆ ನನ್ನನ್ನ ನನಗೆ ನನ್ನ ತಂದೆ ತಾಯಿಗಿಂತ ಹೆಚ್ಚಾಗಿ ಜೋಪಾನ ಮಾಡಿ ಸಾಕಿ ಬೆಳೆಸಿದ್ದಾನೆ ಅಂತ ದೇವರಂತ ನನಗೆ ಆಯುಷ ಆರೋಗ್ಯ ಭಾಗ್ಯವನ್ನ ಕೊಟ್ಟು ನನ್ನಣ್ಣನ ಜೀವನದಲ್ಲಿ ಒಂದು ಒಳ್ಳೆಯ ಹುಡುಗಿಯನ್ನು ಕರುಣಿಸಿ ಅವರಿಗೆ ಮದುವೆ ಮಾಡುವಂತೆ ಅನುಗ್ರಹಿಸುವ ಭಾರ ನಿನ್ನನ್ನೇ ಕೊಡಿದೆಯಪ್ಪ. ಏನಮ್ಮ ಖುಷಿಯಾಗಿದೆಯಲ್ಲ? ಏನಿಲ್ಲ, ದೇವರ ಪೂಜೆ ಮಾಡಿ ಈಗ ನನಗೆ ಆಯುಷ ಆರೋಗ್ಯ ದೇವರು ಕೊಡ್ಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ ಅಷ್ಟೇ. ಹೌದಮ್ಮ, ಇವತ್ತು ರಕ್ಷಾ ಬಂಧನಲ್ಲ, ಅದಕ್ಕಾಗಿ ನಾನು ಬೇಗನೆ ಬಂದ್ಬಿಟ್ಟೆ ಅಮ್ಮ. ಸರಿ ಬಾ ಅಣ್ಣ, ನಾನು ನಿನಗೆ ಇವತ್ತು ರಾಖಿ ಕಟ್ತೀನಿ.
ಆಶೀರ್ವಾದ ನಿನಗೆ ಸದಾಕಾಲ ಇರ್ತದಮ್ಮ. ತಂಗಿ, ಈ ನನ್ನ ಮನೆತನಕ್ಕೆ ನೀನು ಮಹಾಲಕ್ಷ್ಮಿ ಮಹಾಲಕ್ಷ್ಮಿ. ವಿದ್ಯೆ, ರೂಪ, ನಡತೆ, ಸೌಂದರ್ಯ ಇವೆಲ್ಲವೂ ಒಂದೇ ಕಡೆ ಸಿಗುವುದಿಲ್ಲ ಅಂದ್ರೆ ಅಪರೂಪ. ಇದು ಸಿಗುವುದು ಅಪರೂಪ ಅಂತ ಹಿರಿಯರು ಹೇಳ್ತಾರಮ್ಮ. ಆದರೆ ಆ ಅಪರೂಪವನ್ನ ಸತ್ಯ ರೂಪದಲ್ಲಿ ನಾನು ಇವತ್ತು ನೋಡ್ತಾ ಇದ್ದೇನಮ್ಮ. ಈ ಎಲ್ಲ ಸದ್ಗುಣಗಳ ಸಂಗಮವೇ ನನ್ನ ತಂಗಿ ಲಕ್ಷಣ. ತಂಗಿ, ನಿನ್ನನ್ನು ಮಾಡಿಕೊಳ್ಳುವ ಗಂಡು ಮಗ ನಿಜವಾಗಲೂ ಪುಣ್ಯವಂತ, ನಮ್ಮ ಪುಣ್ಯವಂತ. ಅವಂತ ಮಹಾನುಭಾವನ ಹುಡುಕಾಟದಲ್ಲಿ ನಾನು ಇದ್ದೀನಮ್ಮ. ಶಿವಗಣ್ಣ, ಯಾವಾಗ್ಲೂ ನಿನಗೆ ನನ್ನ ಮದುವೆ ಚಿಂತನೆ. ಅಣ್ಣ, ನಾನೊಂದು ಮಾತು ಕೇಳ್ತೀನಿ. ಹೇಳಮ್ಮ, ಅದೇನ್ ಮಾತು? ನಾ ಎಂದಾದರೂ ನಿನ್ನ ಮಾತನ್ನು ಇಲ್ಲ ಅಂತೇಳಿ ಹೇಳಿದ್ದೇನಮ್ಮ. ಅದೇನಂತ ಹೇಳು. ಅಣ್ಣ, ನಾನಿನ್ನು ಹೆಚ್ಚಿಗೆ ಓದ್ಬೇಕು ಅಂತಿದ್ದೀನಿ. ಅದಕ್ಕೆ ನೀನು ಬೇಡಮ್ಮ, ನೀನು ಮುಂದೆ ಓದುವುದು ಬೇಡ. ಯಾಕಂದ್ರೆ ನಿನ್ನಷ್ಟು ಓದಿದವರು ನಮ್ಮ ವಂಶದಲ್ಲೇ ಯಾರೂ ಇಲ್ಲಮ್ಮ. ಇನ್ನು ಮುಂಬರುವ BA ಅಂತಿಮ ಪರೀಕ್ಷೆಯಲ್ಲಿ ಆದ ನಂತರ ಒಬ್ಬ ಒಳ್ಳೆಯವರನ್ನು ನೋಡಿ ನಿನಗೆ ಮದುವೆ ಮಾಡಬೇಕಮ್ಮ. ಅದೇ ನನ್ನ ಆಸೆ. ಹೇಳಮ್ಮ. ನೋಡು, ಈ ರಾಜ್ಯ ನನ್ನ ತಂಗಿ ರಚನಾಳಿಗೆ ಹೊರಬೇಕಾಗಿದ್ದಾನಂತ ಹೇಳಿದ್ರೆ ಸಾಕಮ್ಮ. ನಮ್ಮ ಮನೆ ಮುಂದೆ ಕ್ಯೂ ನಿಲ್ತಾರಮ್ಮ. ನಿಲ್ತಾರಲ್ಲ. ತಂಗಿ, ನಿನ್ನ ಮದುವೆಯನ್ನ ನಾ ಹ್ಯಾಂಗ್ ಮಾಡ್ತೀನಿ ಗೊತ್ತೇನಮ್ಮ? ಹ್ಯಾಗ್ ಮಾಡ್ತೀಯ ಅಣ್ಣ ನೀನ್ ನನ್ನ ಮದ್ವೆನ? ಊರು ತುಂಬೆಲ್ಲ ಚಪ್ಪರ ಹಾಕಿಸಿ, ಊರೆಲ್ಲ ಜಗ ಮಗಿಸುವ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಿ, ನೀ ನಡೆದು ಬರುವ ದಾರಿಗೆಲ್ಲ ಹೂವಿನ ಹಾಸಿ ಹಾಸಿ, ಊರಿಗೆ ಊರೇ ಉಣ್ಣುವಂತೆ ಹೋಳಿಗೆ ಊಟ ಹಾಕಿಸಿ, ಇಂದು ಯಾರು ಮಾಡಿಲ್ಲ, ಮುಂದೆ ಯಾರು ಮಾಡೋದಿಲ್ಲ ಅಂತ ಮದುವೆಯನ್ನ ನಾನು ನಿನಗೆ ಮಾಡ್ತೀನಮ್ಮ. ನೋಡಮ್ಮ, ಯಾವಾಗಲೂ ನನ್ನ ಈ ಅಣ್ಣನ ಆಶೀರ್ವಾದ ನಿನಗೆ ಯಾವಾಗಲೂ ನಿನಗೆ ಯಾವಾಗ್ಲೂ ನನ್ ಮದ್ವೆ ಚಿಂತೆನೆಪ್ಪ. ಬೇಡಪ್ಪ ಬೇಡ, ನನಗೆ ನೀನು ಓದೋಕೆ ಅದಕ್ಕೆ ಅವಕಾಶ ಮಾಡಿಕೊಟ್ರೆ ನನಗಷ್ಟೇ ಸಾಕಣ್ಣ, ಅಷ್ಟೇ ಸಾಕು. ಬೇಡಮ್ಮ, ನಿನಗೆ ಒಂದು ಒಳ್ಳೆ ವರನ್ನು ತಂದು ಮದುವೆ ಮಾಡುವುದೇ ನನ್ನ ಕನಸಮ್ಮ. ಅದೇ ನನ್ನ ಆಸೆ ಕೂಡಮ್ಮ. ನನ್ನ ಆಸೆ ಅದೇ ನನ್ನ ಕನಸಮ್ಮ. ಅಣ್ಣ, ಇಷ್ಟೆಲ್ಲ ಕನಸನ್ನ ಯಾವತ್ತೂ ಕಾಣ್ಬಾರ್ದಣ್ಣ. ಇಷ್ಟೆಲ್ಲ ಕನಸನ್ನ ಕಂಡು ಆ ನಿನ್ನ ಕನಸು ಒಂದಿನ ನನಸಾಗ್ತಿ ಹೋದ್ರೆ ನಿನ್ನ ಮನಸ್ಸಿಗೆ ಅದೆಷ್ಟು ನೋವಾಗತ್ತೆ ಅಂತ ನಿನಗೆ ಗೊತ್ತಿಲ್ವೇನಣ್ಣ? ಯಾವತ್ತೂ ಅತಿಯಾದ ಕನಸನ್ನ ಕಾಣ್ಬಾರ್ದು ಅಣ್ಣ, ಕಾಣ್ಬಾರ್ದು. ಈ ನಿನ್ನ ಬರೇ ಕನಸು ಕಾಣೋದಷ್ಟೇ ಅಲ್ಲಮ್ಮ, ಆ ಕನಸನ್ನ ನನಸು ಮಾಡುವ ಛಲ ಹೊಂದಿದ್ದಮ್ಮ. ಅಣ್ಣ, ಯಾಕಮ್ಮ? ಅವ ಅಪ್ಪನ ನೆನಪಾಯಿತು ನಿನಗೆ? ಹೆತ್ತ ತಂದೆ ತಾಯಿಗಿಂತಲೂ ಪ್ರೀತಿ ಮಾಡುವ ಈ ನಿನ್ನ ಇರುವಾಗ ನಿನ್ನ ಕಣ್ಣಲ್ಲಿ ನೀರಾಕಮ್ಮ, ನಿನ್ನ ಕಣ್ಣಲ್ಲಿ ನೀರಾಕೆ. ಅಣ್ಣ, ಚಿಕ್ಕಂದಿನಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡ ಅನಾಥಳು ನಾನು. ಆದ್ರೆ ಈ ನನ್ನನ್ನ ಹೆತ್ತವಳ ಒಡಲಿನಂತೆ ಪ್ರೀತಿ, ವಾತ್ಸಲ್ಯ, ಮಮತೆ, ನ್ಯಾಯ, ನೀತಿ, ಧರ್ಮದಿಂದ ನನ್ನನ್ನ ಬೆಳೆಸಿದ್ಯಾ ಅಣ್ಣ. ಅಂದಾಗ ಒಂದೇ ಒಂದು ಸಾರಿ ಈ ನಿನ್ನ ತಂಗಿಯಿಂದ ಈ ನಿನ್ನ ಗೌರವಕ್ಕೆ ತುಚಿ ಬಂದ್ರೆ ಏನ್ ಮಾಡ್ತೀಯ? ನನ್ನ ತಂಗಿಯಿಂದ ನನ್ನ ಮನೆತನಕ್ಕೆ ಚ್ಯುತಿ ಬರುವ ಕೆಲಸ ಎಂದಿಗೂ ಸಾಧ್ಯ ಇಲ್ಲಮ್ಮ. ನೀನು ಈ ಅಣ್ಣನ ಕೈ ತೊಟ್ಟು ತಿಂದು ಬೆಳೆದ ನನ್ನ ಕಂದಮ್ಮ ಕಣ್ಣಮ್ಮ. ನಿನ್ನಿಂದ ನನ್ನ ಮನೆತನಕ್ಕೆ ಚ್ಯುತಿ ಬರುವ ಕೆಲಸವೇ ಸಾಧ್ಯವೇ ಇಲ್ಲ. ಈ ರಾಜ್ಯದ ನನ್ನ ಮನೆತನ ಊರಿಗೆ ಗೌರವ ಕೊಡ್ತದಮ್ಮ. ಈ ನಿನ್ನ ಅಣ್ಣನ ಕನಸು, ಈ ಅಣ್ಣನ ಸ್ವಾಭಿಮಾನ ಯಾವತ್ತು ಪಚ್ಚೆ ನೀರಲ್ಲಿ ಕೊಳೆತು ಹೋಗುದಿಲ್ಲಮ್ಮ. ಏನು ಇಂಥ ಮಾತನ್ನ ಇನ್ನು ಮುಂದೆ ತಪ್ಪು ಕೂಡ ನನಗೆ ತಪ್ಪಾಯ್ತಲ್ಲ. ನನ್ನ ಬಂಗಾರ ತಂಗಿಯಮ್ಮ, ನನ್ನ ಬಂಗಾರದಂತ ತಂಗಿಗೆ
Thank you.